यन्तु ब्रह्मचारिणः स्वाहा विमायन्तु ब्रह्मचारिणः स्वाहा प्रमायन्तु ब्रह्मचारिणः स्वाहा शमायन्तु ब्रह्मचारिणः स्वाहा यशोजनेशानि स्वाहा श्रेयान्वस्यशोषानि स्वाहा तन्त्वाभगप्रविशानि स्वाहा समाभगप्रविश स्वाहा तस्मिल्सहस्रशाखे निभगाहं त्वयि मृजे स्वाहा यथा वप्रवतायन्ते यथा मासा अहर्जरम् एवं मां ब्रह्मचारिणः धातरायन्तु सर्वतः स्वाहा प्रतिवेशोऽसि प्रमाभाहि प्रमापद्यस्व ॐ हरि सर्वोत्तम हरि सर्वोत्तम श्रीमन् मध्वाचार्यरिगे एल्लरू शांतचित्तरागि कड़गे कूत्कोळ्ळि परीक्षकरु मात्र मुंदे कूर्तारे केळुववरु एल्ल सद्ग्रहस्थरु स्वल्प हिंदे सरिबेकु केळुववरु सद्ग्रहस्थरु स्वल्प हिंदे सरिबेकु जयति हरिरचिन्त्यः सर्वदेवैकवन्द्यः परमगुरुरभीष्टावाप्तिदः सज्जनानां निखिलगुणगणानो नित्यनिर्मुक्तदोषः सरसिजनयनोऽसौ श्रीपतिर्मानदो नः धर्मविज्ञानवैराग्यपरमैश्वर्यशालिनः आनन्दतीर्थभगवत्पादान् वन्दे निरन्तरम् नमोस्तु तात्विकादेवा विष्णुभक्तिपरायणाः धर्ममार्गे प्रेरयन्तु भवन्तः सर्व एव हि वक्रतुण्डमहाकाय सूर्यकोटिसमप्रभ निर्विघ्नं कुरु मे देव सर्वकार्येषु सर्वदा श्रीमध्वसंसेवरलब्धशुद्धविद्यासुधम्भोनिधयो मलाये कृपालवः पङ्कजनाभतीर्थाः कृपालवस्यान्मयिनित्यमीषां रमानिवासोचितवासभूमिस्सन्न्यायरत्नावलिजन्मभूमिः वैराग्यभाग्यो मम पद्मनाभतीर्थामृतार्थिर्भवताद्विभूत्यै श्रीमद्रमारमणसद्गिरिपादसङ्गिव्याख्यानिनाददलिताखिलदुष्टदर्पम् दुर्वादिवारणविदारणदक्षदीक्षमक्षोभ्यतीर्थमृगराजमहं नमामि आनन्दतीर्थोपदिष्टो निधिर्नारायणह्वयः प्रदर्शितो येन सम्यक् जयतीर्थं तमाश्रये यस्य वाक् कामधेनुन्नः कामितार्थान् प्रयच्छति सेवेतं जययोगीन्द्रं कामबाणच्छिदं सदा
नौमी न्याय सुधाधिकृजय मुनीन श्रीपादरत्सन्मणीन व्यासार्यान् विविधागमभ्यविहरान् श्रीवादिराजानपि वंदे हंसवरान् रघुत्तमगुरून् वैदग्ध्यवारामनिधीन् श्रीसत्यव्रत राघवेन्द्र मुनिपान् सद्बोध सध्यानपान् विद्यायां विबुधाचार्यं वेदज्ञानाब्धिचंदिरं दुर्मतध्वान्तमार्तण्डं सत्यध्यानमुनिं भजे सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमी न्यायसुधारतान् शास्त्रेषु पारदृश्वानं शास्त्रज्ञेषु च वत्सलं दीनभक्तोद्धारकरं सत्यात्मानं गुरुं भजे पृथ्वीमण्डलमध्यस्थाः पूर्णबोधमतानुगाः वैष्णवा विष्णुहृदयाः तान् नमस्ये गुरून् मम विद्यापीठविधातारं विद्यावारिधिचन्दिरं विद्यार्थिवत्सलं वन्दे महामहिमसद्गुरुं श्रीगुरुभ्यो नमः हरिः ओम् महास्वामिगळवर परमपावन चरणारविन्दगळल्लि अनंत अनंत नमस्कारगळन्नु ಭಕ್ತಿಪೂರ್ವಕವಾಗಿ ಸಮರ್ಪಿಸ್ತಾ ನಮ್ಮ ಪ್ರಾರ್ಥನೆಗೆ ಓಗೊಟ್ಟು ಅತ್ಯಂತ ಪ್ರೀತಿ ಅಂತಃಕರಣಗಳಿಂದ ಆಶೀರ್ವಾದವನ್ನು ಮಾಡಿ ಅನುಗ್ರಹವನ್ನು ಮಾಡಿ ನಮ್ಮ ಉದ್ಧಾರ ಮಾಡುವುದಕ್ಕಾಗಿ ಆಗಮಿಸಿದಂತಹ ಸುಬ್ರಹ್ಮಣ್ಯ ಮಠಾಧೀಶರಾಗಿರುವಂತಹ ವಿದ್ಯಾಪ್ರಸನ್ನತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಭಕ್ತಿಪೂರ್ವಕವಾಗಿ ಸಮರ್ಪಿಸ್ತಾ ಆ ಇಬ್ಬರು ಮಹಾನುಭಾವರಿಗೆ ಯತಿವರೆಣ್ಯರಿಗೆ ಭಕ್ತಿ ಪುರಸ್ಸರವಾಗಿ ನಮಸ್ಕಾರ ಮಾಡ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಮ್ಮೆಲ್ಲರ ಪರವಾಗಿ ಸತ್ಯಧ್ಯಾನ ವಿದ್ಯಾಪೀಠ ಶ್ರೀ ವೆಂಕಟೇಶ ಸೇವಾ ಟ್ರಸ್ಟ್ ಈ ವಾಣಿ ವಿಹಾರ ವಿದ್ಯಾಲಯ ಟ್ರಸ್ಟು ಇವೆಲ್ಲದರ ಸಂಸ್ಥೆಗಳ ಪರವಾಗಿ ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಮಹಾಸ್ವಾಮಿಗಳಿಬ್ಬರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಶ್ರೀಮನ್ಯಾಯ ಸುಧಾ ಪರೀಕ್ಷೆಯ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಅತ್ಯಂತ ಪ್ರೇಮ ಭಕ್ತಿ ವಿಶ್ವಾಸಗಳಿಂದ ನಮ್ಮ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ಬಂದಿರುವಂತಹ ಅನೇಕ ಘನ ವಿದ್ವಾಂಸರಿದ್ದಾರೆ. ಆ ಎಲ್ಲ ವಿದ್ವಾಂಸರಿಗೂ ತಲೆಬಾಗಿ ಸಾಷ್ಟಾಂಗ ನಮಸ್ಕಾರ ಪುರಸ್ಸರವಾಗಿ ಆ ಎಲ್ಲ ವಿದ್ವಾಂಸರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ವಿಶೇಷವಾಗಿರುವಂತಹ ಪ್ರೀತಿಯ ಆದರದ ಸ್ವಾಗತವನ್ನು ತಮಗೂ ತಿಳಿಸ್ತಾ ಇದ್ದೇನೆ. ವಾಣಿ ವಿಹಾರ ವಿದ್ಯಾಲಯ ಪ್ರಾರಂಭವಾದದ್ದು 1936. ತಮ್ಮ 2 ನಿಮಿಷ ಅವಕಾಶವನ್ನು ತೆಗೆದುಕೊಳ್ಳಬೇಕು. ನಾನು ಸುಬ್ರಹ್ಮಣ್ಯ ಮಠಾಧೀಶರಾಗಿರುವಂತಹ ವಿದ್ಯಾಪ್ರಸನ್ನ ತೀರ್ಥರ ಅವರ ಗುರುಗಳು ನಮ್ಮ ಆಚಾರ್ಯರ, ನಮ್ಮ ತಂದೆಯವರ ಮಾಹುಲಿ ಗೋಪಾಲಾಚಾರ್ಯರ ಸಹಾಧ್ಯಾಯಿಗಳು ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಲ್ಲಿ. ಹಾಗಾಗಿ ಸುಬ್ರಹ್ಮಣ್ಯ ಮಠಾಧೀಶರಿಗೂ ನಮ್ಮ ಆಚಾರ್ಯರಿಗೂ ತುಂಬ ಸಖ್ಯವಿತ್ತು, ಬಹಳ ಸಖ್ಯವಿತ್ತು. ಹಿಂದೊಂದು ಸ್ವಾಮಿಗಳು, ತಮ್ಮ ಪರಮೇಶ್ವರ ಗುರುಗಳು, ಅವರ ಹಿಂದಿನ ಗುರುಗಳು ಬಂದಾಗ ಮಾತುಂಗ ಮನೆಯಲ್ಲಿ ಜಾಗ ಸಾಲೋದಿಲ್ಲ ಅಂತ ಪಕ್ಕದಲ್ಲಿರುವಂತಹ ನಪು ಹಾಲ್ ಅನ್ನುವ ಅಲ್ಲಿ ದೊಡ್ಡದಾದ ಕಾರ್ಯಕ್ರಮವನ್ನು ಮಾಡಿ ಆಗ ಒಂದು ಫೋಟೋ ತೆಗೆದಿದ್ದಿದೆ, ಇನ್ನೂ ಆ ಫೋಟೋ ಉಪಲಬ್ಧವಾಗುತ್ತೆ. ಹಾಗಾಗಿ ಅವರು ತುಂಬ ಅಂತಃಕರಣದಿಂದ ನಮ್ಮ ಮೇಲೆ ಆಶೀರ್ವಾದವನ್ನು ಮಾಡುವುದಕ್ಕಾಗಿ ಬಂದಿರುವಂಥದ್ದು. ಇದು 80 ವರ್ಷಗಳ ಹಿಂದೆ ಆಗಿರುವುದನ್ನು ಮತ್ತೆ ಮಹಾಸ್ವಾಮಿಗಳು ಇಲ್ಲಿ ಬಂದು ನಮ್ಮ ಮೇಲೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಸತ್ಯಧ್ಯಾನ ವಾಣಿ ವಿಹಾರ ವಿದ್ಯಾಲಯದ ಹಾಗೂ ಸತ್ಯಧ್ಯಾನ ವಿದ್ಯಾಪೀಠದ ಇತಿಹಾಸದಲ್ಲಿ ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ಸಮಗ್ರವಾಗಿ ಪರೀಕ್ಷೆ ಕೊಡುವಂತಹ ಒಂದು ವಿಶೇಷವಾದಂತಹ ಕಾರ್ಯ, ವಿಶಿಷ್ಟವಾದ ಕಾರ್ಯ, ಕೇವಲ ಸ್ವಾಮಿಗಳ ಗುರುಗಳ ದೇವರ ಅನುಗ್ರಹದಿಂದ ಇವತ್ತಿನ ದಿವಸ ಆರಂಭವಾಗಬೇಕಾಗಿದೆ. ಇವತ್ತು, ನಾಳೆ, ನಾಡದ್ದು ಈ 3 ದಿನಗಳಲ್ಲಿ ನಡೆಯಲಿದೆ. ಇದು ಕೇವಲ ಇದೊಂದು ದೊಡ್ಡ ಯುಗಾಧಿಕೃತ್ ಅಂತನ್ನುವಂತಹ ಭಗವಂತನೇನಿದ್ದಾನೆ ಅವನು ಸತ್ಯಾತ್ಮತೀರ್ಥರಲ್ಲಿ ತನ್ನ ವಿಭೂತಿ ರೂಪವನ್ನು ಇಟ್ಟು ಈ ದೊಡ್ಡದಾದಂತಹ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ.
युगादि युगावर्त अंत भगवंत इंत दोड्डदाद कार्यवन्न अनेक जनरु सुधा ग्रंथवन्न इडियागि सुधा पाठ आगुवदे कष्ट काल इत्तु अंत संदर्भदल्लि सुधा ग्रंथवन्न इडियागि सिद्धपडिसि अदन्न अनुवाद माडुवुदु पाठ हेळुवुदु ಅದನ್ನ ಸಿದ್ಧಮಾಡಿ ಪರೀಕ್ಷೆಯನ್ನು ಕೊಡುವುದು ಇನ್ನೂ ಕಷ್ಟತರವಾದಂತಹ ಒಂದು ಕಾರ್ಯ. ಅಂಥ ಕಾರ್ಯಕ್ಕೆ ಗುರುಗಳ ಅನುಗ್ರಹದಿಂದ ನಾವು ಆ ಸಾಹಸಕ್ಕೆ ಕೈ ಹಾಕಿದ್ದೇವೆ. ನಮಗೆ ಶಕ್ತಿ ಇದೆ, ಬುದ್ಧಿ ಇದೆ, ಯೋಗ್ಯತೆ ಇದೆ ಅಂತ ನಾವು ಸರ್ವಥಾ ಭಾವಿಸಿಲ್ಲ. ಕೇವಲ ನಮ್ಮ ಆಚಾರ್ಯರ ಅನುಗ್ರಹ, ಸ್ವಾಮಿಗಳೆಲ್ಲರ ಅನುಗ್ರಹ. ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಈ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದರು 1956ರಲ್ಲಿ. 36ರಲ್ಲಿ ಆಚಾರ್ಯರು ಮುಂಬೈಗೆ ಬಂದು ವಿದ್ಯಾಲಯವನ್ನು ಪ್ರಾರಂಭ ಮಾಡಿದ್ದು 20 ವರ್ಷಗಳ ನಂತರ ಸತ್ಯಧ್ಯಾನ ವಿದ್ಯಾಪೀಠದ ಪ್ರಾರಂಭವಾಯಿತು. ಹಾಗಾಗಿ ಆ ಸತ್ಯಧ್ಯಾನ ತೀರ್ಥರು, ಸತ್ಯಪ್ರಮೋದ ತೀರ್ಥರು, ಸತ್ಯಾತ್ಮ ತೀರ್ಥರು, ಎಲ್ಲ ಯತಿವರೆಣ್ಯರು, ಎಲ್ಲ ವಿದ್ವಾಂಸರ ವಿಶೇಷವಾದ ಕರುಣೆ ಅನುಗ್ರಹದಿಂದ ನಮ್ಮ ಶಿಷ್ಯರು ಸುಧಾ ಗ್ರಂಥವನ್ನು ಪರೀಕ್ಷೆ ಕೊಡ್ತಾ ಇದ್ದಾರೆ. ಅವರು ಅವರವರ ಯೋಗ್ಯತೆ ಪ್ರಕಾರ, ನನ್ನ ಯೋಗ್ಯತೆ ಪ್ರಕಾರ ನಾನು ಪಾಠ ಹೇಳಿದ್ದೀನಿ, ಅವರ ಯೋಗ್ಯತೆ ಪ್ರಕಾರ ಸಿದ್ಧಪಡಿಸಿ ಪರೀಕ್ಷೆಯನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಪರೀಕ್ಷೆಯನ್ನು ತೆಗೆದುಕೊಂಡು ಅವರಿಗೆ ಉತ್ತೇಜನವನ್ನು, ಇನ್ನೂ ಹೆಚ್ಚಿನ ಜ್ಞಾನಾಭಿವೃದ್ಧಿ ಆಗುವಂತೆ ಅನುಗ್ರಹ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಇದೊಂದು ಅತ್ಯಂತ ಮಹತ್ವದ, ಎಷ್ಟು ಮಹತ್ವದ್ದು ಅಂತನ್ನುವುದಕ್ಕೆ ಶಬ್ದಗಳಿಲ್ಲ. ಅಂಥ ದೊಡ್ಡದಾದಂತಹ ವಾದರಾಜ ಶ್ರೀಪಾದಂಗಳವರ ವಚನದಲ್ಲಿ, ವಿಷ್ಣುತೀರ್ಥರ ವಚನದಲ್ಲಿ ಕೇಳುವುದಾದರೆ ಅಮೋಘವಾಗಿರುವಂತಹ ಗ್ರಂಥ, ಅತ್ಯದ್ಭುತವಾದಂತಹ ಗ್ರಂಥ. ಅಂಥ ಗ್ರಂಥದ ಒಂದು ಪರೀಕ್ಷಾ ಕಾರ್ಯಕ್ರಮ ನಡೀತಾ ಇದೆ ಅಂತನ್ನುವುದೇ ನಮ್ಮ ಮುಂಬೈಗೆ ಒಂದು ದೊಡ್ಡದಾದಂತಹ ಒಂದು ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಒಂದು ಸನ್ನಿವೇಶ. ಅಂಥ ಸನ್ನಿವೇಶವನ್ನು ಒದಗಿಸಿದ ಗುರುಗಳಿಗೆ ಅನಂತ ನಮಸ್ಕಾರವನ್ನು ಮಾಡಿ ಅವರ ಅನುಮತಿಯನ್ನು ಪಡೆದು ಅನುಗ್ರಹದಿಂದ ಇನ್ನು ಮೇಲೆ ಪರೀಕ್ಷೆಯನ್ನು ಆರಂಭ ಮಾಡಬೇಕು ಅಂತ ಕೇಳ್ಕೋತೇನೆ. ಅವನು ಪಂಡಿತ ಅನಿರುದ್ಧಾಚಾರ್ಯ, ನಮ್ಮ ಅಥಣಿ, ಮೂಲತಃ ಅವನು ಅಥಣಿ ಊರಿನವ. ಅವರ ತಂದೆ ಎಷ್ಟು ವಿಚಿತ್ರ, ಆಮೇಲೆ ನಾನು 4 ಮಾತುಗಳನ್ನು ಹೇಳ್ತೇನೆ. ಅನಿರುದ್ಧಾಚಾರ್ಯ ಅವನ ತಂದೆ ಅರವಿಂದಾಚಾರ್ಯರ ಮಗ, ಸಿದ್ಧಪಡಿಸಿದ್ದಾನೆ, ಅನುವಾದವನ್ನು ಮಾಡ್ತಾ ಮೊದಲು ಪರೀಕ್ಷೆಯನ್ನೇ ಪ್ರಾರಂಭ ಮಾಡುವುದು. ಅದಕ್ಕಾಗಿ ಪರಮ ಪೂಜ್ಯ ಮಹಾಸ್ವಾಮಿಗಳವರಲ್ಲಿ, ಉಭಯ ಮಠಾಧೀಶರಲ್ಲಿ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಪರೀಕ್ಷೆ ಪ್ರಾರಂಭ ಮಾಡಬೇಕು ಅಂತ ಎಲ್ಲ ವಿದ್ವಾಂಸರಲ್ಲಿಯೂ ಸಾಷ್ಟಾಂಗ ನಮಸ್ಕಾರ ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಜಿಜ್ಞಾಸಾಧಿಕರಣದಲ್ಲಿ ಪೂಜ್ಯ ಹರಿದಾಸಾಚಾರ್ಯರು, ಪೂಜ್ಯ ಸತ್ಯಗಿರಿ ಧೀರೇಂದ್ರಾಚಾರ್ಯರು, ಪೂಜ್ಯ ಹರಿದಾಸಾಚಾರ್ಯರು, ಧೀರೇಂದ್ರಾಚಾರ್ಯರು ಸಮಗ್ರ ಶ್ರೀಮನ್ಯಾಯ ಸುಧಾ ಪರೀಕ್ಷೆಯನ್ನು ಮಾಡಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಜಿಜ್ಞಾಸಾಧಿಕರಣದ ಪರೀಕ್ಷೆ ಪಂಡಿತ ಕಟ್ಟಿ ನರಸಿಂಹಾಚಾರ್ಯರು, ಶ್ರೀರಂಗಂ ವೆಂಕಟೇಶಾಚಾರ್ಯರು, ತಿರುಪೂರು ಶೇಷಗಿರಿ ಆಚಾರ್ಯರು, ಜೋಶಿ ಪ್ರಹ್ಲಾದಾಚಾರ್ಯರು, ವಾಗೀಶಾಚಾರ್ಯ ರಾಜಪುರೋಹಿತವರು ಹಾಗೂ ಪಾಂಡುರಂಗಿ ವೀರನಾರಾಯಣಾಚಾರ್ಯರು, ಬಾಯರಿ ವೆಂಕಟೇಶಾಚಾರ್ಯರು, ಗಣಾಚಾರ್ಯ ರಂಗಾಚಾರ್ಯರು, ಕಾಖಂಡಿಕಿ ಅರುಣಾಚಾರ್ಯರು, ರೊಟ್ಟಿ ರಾಮಕೃಷ್ಣಾಚಾರ್ಯರು, ಪಡಕಂಡ್ಲ ಬಾದರಾಯಣಾಚಾರ್ಯರು, ಮಾಹುಲಿ ವಿಶ್ವಪ್ರಜ್ಞಾಚಾರ್ಯರು ಎಲ್ಲರೂ ಸೇರಿ ಎಲ್ಲರಿಗೂ ಪರೀಕ್ಷೆಯನ್ನು ಮಾಡಬೇಕು ಅಂತ ವಿಜ್ಞಾಪನೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ದಯಮಾಡಿ ಬಂದು ವೇದಿಕೆ ಮೇಲೆ ವಿರಾಜಮಾನರಾಗಿ ಪರೀಕ್ಷೆಯನ್ನು ಕೇಳಬೇಕು ಅಂತ ವಿದ್ವಾಂಸರಲ್ಲಿ ವಿಜ್ಞಾಪನೆ.
ಆದರೆ ಒಂದೇ ಒಂದು ವಿಶೇಷವಾಗಿ ವಿಜ್ಞಾಪನೆ ಏನು ಮಾಡ್ತೇನೆ ಪುರುಷರಾಗಲಿ ಸ್ತ್ರೀಯರಾಗಲಿ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದು ಗಲಾಟೆ ಶಬ್ದ ಯಾವುದು ಆಗುವುದು ಬೇಡ ತಮ್ಮೆಲ್ಲರಿಗೆ ಗೊತ್ತಿದೆ ನಾನು ಹೇಳೋದಿಲ್ಲ ಮತ್ತೆ ಮತ್ತೆ ದಯವಿಟ್ಟು ಶಾಂತರಾಗಿ ಕೇಳೋಣಾಗಲಿ ಪರೀಕ್ಷೆ ಅತ್ಯಂತ ಗಂಭೀರವಾದದ್ದು ಸುಧಾದಂತಹ ಮಹತ್ತಮವಾದ ಗ್ರಂಥ ಮೇರು ಕೃತಿ ಅದು ಟೀಕಾರಾಯರದು ಆದ್ದರಿಂದ ಅತ್ಯಂತ ಶಾಂತ ಚಿತ್ತರಾಗಿ ಕೇಳಬೇಕು ಯಾರಿಗಾದರೂ ಸ್ವಲ್ಪ ತೊಂದರೆ ಇತ್ತು ಅಂದರೆ ಕೆಳಗೆ ಹೋಗಿ ಕೂತ್ಕೋಬೋದು ಅಲ್ಲಿ ನೋಡೋದಕ್ಕೂ ಸಿಗತ್ತೆ ಹಾಗಾಗಿ ಕೈಕಾಲು ಚಾಚಿ ಇನ್ನೇನೋ ಅನಾನುಕೂಲ ಇತ್ತು ಅಂದರೆ ಕೆಳಗೆ ಕೂತ್ಕೊಂಡು ಪರೀಕ್ಷೆ ಮೊಬೈಲು ಎಲ್ಲರೂ ಫ್ಲೈಟ್ ಮೋಡಲ್ಲಿ ಇಟ್ಬಿಡಿ ಅಂದರೆ ಇದು ಸ್ವರ್ಗಕ್ಕೆ ಹೋಗುವಂತಹ ಒಂದು ಫ್ಲೈಟು ಹಾಗಾಗಿ ಆ ಫ್ಲೈಟ್ ಮೋಡಲ್ಲಿ ಇಟ್ಬಿಡಿ ಶ್ರೀ ಗುರುಭ್ಯೋ ನಮಃ ವ್ಯಾಪ್ತಿ ಬಂತು ಅದೇನು ಪ್ರಯಾಣ ಮಾಡಲಿಕ್ಕೆ ಸ್ವತಃ ಗುಣೈಕ ದೇಹತ್ವ ಅಂತ ರೀತಿಯಾಗಿ ಹೇಳಬೇಕು ಸ್ವತಃ ಗುಣೈಕ ದೇಹತ್ವ ಅಂತ ರೀತಿಯಾಗಿ ಹೇಳಿದಾಗ ಸ್ವಾತಂತ್ರ್ಯನ ಗುಣೈಕ ದೇಹತ್ವ ಅಂತ ಅನ್ನೋದು ಕೇವಲ ಪರಮಾತ್ಮನಷ್ಟೇ ಇದೆ ಅದರಿಂದಾಗಿ ಲಕ್ಷಣಕ್ಕೆ ಅತಿವ್ಯಾಪ್ತಿಯಾದಿಗಳು ಪರಿಹಾರ ಅಂತ ರೀತಿಯಾಗಿ ಹೇಳ್ತಾರೆ ಅದರಿಂದಲೇ ಸಾಕು ಸ್ವಾತಂತ್ರ್ಯನೇ ಸಾಕು ಸ್ವಾತಂತ್ರ್ಯ ದೃಷ್ಟಿ ಹೇಳ್ಬಿಟ್ರಿ ಅಂತಾದರೆ ಆಗ ಪರಮಾತ್ಮನಿಗೆ ಅವನ ಗುಣಗಳಿಗೂ ಅಭೇದ ಅಂತ ತೋರೋದಿಲ್ಲ ಸ್ವಾತಂತ್ರ್ಯ ಅಂತ ಯಾರಲ್ಲಿಯೂ ಇಲ್ಲ ಆದ್ದರಿಂದಾಗಿ ತೋರೋದೇ ಇಲ್ಲ ಅಸಂಭವ ಅಂತ ಬರಬೇಕಾಗ್ತದೆ ಅಸಂಭವ ಅಲ್ಲ ಅತಿವ್ಯಾಪ್ತಿ ಪರಿಹಾರವ ನಿಧಾನ ಹೇಳು ಸ್ವಾತಂತ್ರ್ಯವನ್ನು ಹೇಳುವುದರಿಂದಲೇ ಅತಿವ್ಯಾಪ್ತಿ ಪರಿಹಾರವಾಗ್ತಾ ಇರುವಾಗ ಸಮನ್ವಯನೂ ಆಗ್ತಾ ಇರುವಾಗ ಗುಣೈಕ ದೇಹತ್ವ ಬೇಡ ಅದು ಸ್ವಾತಂತ್ರ್ಯ ಅಂತ ಅನ್ನೋದು ಗುಣಗಳಿಗೆ ವಿಶೇಷಣ ಅಂತ ಆಗಿಬಿಡ್ತದೆ ಹೊರತು ಪರಮಾತ್ಮನ ವಿಶೇಷಣ ಅಂತ ಆಗೋದಿಲ್ಲ ಅದಕ್ಕೋಸ್ಕರವಾಗಿ ಗುಣೈಕ ದೇಹತ್ವ ಅಂತ ರೀತಿಯಾಗಿ ಹೇಳಬೇಕು ನಾರಾಯಣ ಶಬ್ದಾರ್ಥ ಪ್ರತಯ ಶ್ಲೋಕವನ್ನು ವ್ಯಾಖ್ಯಾನ ಮಾಡಿ ನಿಖಿಲ ಇಲ್ಲಿ ನಾರಾಯಣ ಶಬ್ದವನ್ನು ಆರು ರೀತಿಯಾಗಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಮೊದಲಿಗೆ ನಿಖಿಲ ಪೂರ್ಣ ಗುಣೈಕ ದೇಹತ್ವ ಅಂತ ರೀತಿಯಾಗಿ ಅದನ್ನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಅರಾಹ ದೋಷಾಹ ತದ್ವಿರುದ್ಧ ನಾರಾಹ ಗುಣಾಹ ತಸ್ಯ ಅದಕ್ಕೆ ಆಶ್ರಯನಾಗಿದ್ದಾನೆ ಆದ್ದರಿಂದಾಗಿ ನಾರಾಯಣ ಅಂದರೆ ನಿಖಿಲ ಪೂರ್ಣ ಗುಣೈಕ ದೇಹತ್ವ ಅಂತ ಅನ್ನೋದು ಬಂತು ಇನ್ನು ಅರಾಣಾಂ ಅಯನಂ ನಭವತಿ ಇತಿ ನಾರಾಯಣಂ ಅಂದರೆ ನಿರ್ದೋಷತ್ವ ಅಂತ ದೋಷರಹಿತನಾಗಿದ್ದಾನೆ ಆದ್ದರಿಂದಾಗಿ ನಿರ್ದೋಷತ್ವ ಎಂಬತಕ್ಕಂತಹ ವಿಶೇಷಕ್ಕೆ ಇದನ್ನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಇನ್ನು ನರಾಣಾಂ ಇದಂ ಅಲ್ಲ ನರಾಣಾಂ ಉಪಕಾರಿತ್ವ ನಾರಹ ತಸ್ಯ ಪ್ರತಿಪಾದಿತೆಯ ಏನಾಗಿದ್ದಾನೆ ಆದ್ದರಿಂದಾಗಿ ಸಂಯೋಗ ರೂಪವಾಗಿರ್ತಕ್ಕಂಥ ವಂದನ ಅಂತ ಅನ್ನೋದು ಜಿಜ್ಞಾಸ ಹೇಗಾಗ್ತದೆ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ ಮನೋವೃತ್ತಿ ಪ್ರವಣತಾಹಿ ವಂದನಂ ಅಂದರೆ ಮತ್ತಷ್ಟು ಮುಖ್ಯತ್ವ ಪ್ರಕಾರಕವಾಗಿರ್ತಕ್ಕಂತಹ ಕರಶಯ ಸಂಯೋಗ ಅಂತ ಅನ್ನೋದು ಇದು ವಂದನ ಅಂತ ಕರೀತಾರೆ ವಂದನ ಅಂತ ಅನ್ನೋದು ಅದು ಜಿಜ್ಞಾಸದಲ್ಲೇ ಲಕ್ಷಣೀಯ ಜಿಜ್ಞಾಸದಲ್ಲಿ ಪರಿವರ್ತನವಾಗ್ತಾ ಇದೆ ಅಂತ ಹೇಳಬೇಕು ಉಪತಿಷ್ಠೆ ಉಪತಿಷ್ಠೆ ಗುರುನ್ನಮ ಎಂಬುವಲ್ಲಿ ಉಪತಿಷ್ಠೆ ಎನ್ನುವ ಆತ್ಮನೇ ಪದ ಹೇಗೆ ಅಂದರೆ ಅಪಾಮಂತ್ರಕರಣೆ ಉಪಾಮಂತ್ರಕರಣೆ ಅಂತ ರೀತಿಯಾಗಿ ಹೇಳಿ ಉಪತಿಷ್ಠೆ ಇಲ್ಲಿ ಮಂತ್ರಕರಣ ಏನೂ ಇಲ್ಲ ಹಾಗಿರೋ ಕಾಲಕ್ಕೆ ಆತ್ಮನೇ ಪದ ಹೇಗೆ ಬಂತು ಅಂದರೆ ಇಲ್ಲಿ ಪೂಜಾ ಅಂದರೆ ಪೂಜಾ ರೂಪವಾಗಿರ್ತಕ್ಕಂಥದ್ದನ್ನು ಹೇಳಬೇಕು ವಾರ್ತಿಕ ಸೂತ್ರ ಆದಮೇಲೆ ವಾರ್ತಿಕ ಒಂದು ಕೊಟ್ಟಿದ್ದಾರೆ ದೇವಪೂಜಾ ಗುರುಗಳಲ್ಲಿಯೂ ಕೂಡ ದೇವತೆಗಳ ಸನ್ನಿಧಾನ ಇರೋದರಿಂದ ದೇವಪೂಜಾ ಅಂತ ರೀತಿಯಾಗಿ ಹೇಳಿದಾಗ ಅಲ್ಲಿ ಉಪಾಮಂತ್ರಕರಣದ ಗುರುಗಳು ಕೂಡ ಆರೋಪ ಮಾಡಬೇಕು ಅಥವಾ ದೇವರೇ ಇದ್ದಾನೆ ದೇವ ಸನ್ನಿಧಾನ ಇದ್ದರಿಂದಾಗಿ ಸಾಕು ಆರೋಪ ಮಾಡೋ ಕಾರಣ ಇಲ್ಲ ದೇವಪ್ರತಿಮಾ ಯಹ ಯತ್ರ ವಿವಕ್ಷಿತಾರ್ಥ ತತ್ವಜ್ಞಾನಾದಿವಾನ್ ಸಹ ತತ್ರ ಆಪ್ತಃ ಅಂತ ಲಕ್ಷಣ ಹೇಳಿದಾಗ ಅನನುಗಮವನ್ನು ಹೇಳಿದ್ದಾರೆ ಅದರ ಪರಿಹಾರ ಹೇಗೆ ಈಗ ಕೋಯಂ ಅನುಗಮ ನಾವು ಹಿಂದೆ ಏನು ಮಾಡಿದ್ವಿ ಅಂತಂದರೆ ಆಪ್ತತ್ವ ನಾಮ ಕಿಮ್ಮ ಅಂತ ಪ್ರಶ್ನೆ ಮಾಡಿದಾಗ ಅದರಲ್ಲಿ ಅಲ್ಲಿ ಈ ಎತ್ತ ಶಬ್ದಗಳು ಹಿಡಿತವಾಗಿರ್ತಕ್ಕಂತಹ ನಿರ್ದೋಷತ್ವವನ್ನು ಹೇಳಿದಾಗ ಅದು ಎತ್ತ ಶಬ್ದಗಳು ಅನುಗಮವಾಗಿದೆ ಅಂತ ರೀತಿಯಾಗಿ ಹಿಂದೆ ಹೇಳಿದರು ಈಗ ನಾವು ಹೇಳ್ತಾ ಇದ್ದೀವಿ ಅನುಗಮತ್ವಂ ನಾಮ ಕೊಯ್ಯಂ ಅನುಗಮ ನಾಮ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ ಏನು ಸಾರ್ವತ್ರಿಕ ವ್ಯವಹಾರ ಅನೌಪಿಕತ್ವ ಅಂತ ರೀತಿಯಾಗಿ ಹೇಳ್ತಿರು ಅಥವಾ ಏಕಸ್ಯ ಅನೇಕ ಉರ್ಚಿತ್ವಾಭಾವ ಅಂತ ರೀತಿಯಾಗಿ ಹೇಳ್ತಿರು ಅಂತ ಪ್ರಶ್ನೆಯನ್ನು ಮಾಡಿದ್ವಿ ಸಾರ್ವತ್ರಿಕ ವ್ಯವಹಾರ ಅನೌಪಿಕತ್ವ ಅಂತ ರೀತಿಯಾಗಿ ಹೇಳಿದ್ರೆ ಹಂಗೆ ಹೇಳಿ ಬರಂಗಿಲ್ಲ ಯಾಕೆ ಅಂತಂದರೆ ಯಹಾಯಸಿ ಸ್ವತಃ ಸಹ ತದೀಯಂ ನಮ್ಮ ಅರ್ಹತೆ ಅಂತ ರೀತಿಯಾಗಿ ಹೇಳಿದಾಗ ಇದು ಯಾರ್ಯಾರು ಯಾರ ಮಕ್ಕಳಾಗಿದ್ದಾರೋ ಎಲ್ಲರೂ ಕೂಡ ಅವರವರ ತಂದೆಯ ಹಣವನ್ನು ಸ್ವೀಕಾರ ಮಾಡಿ ಯೋಗ್ಯರಾಗಿ ಆಗಿದ್ದಾರೆ ಅದರಿಂದಾಗಿ ಅಲ್ಲಿ ಅನುಗತ ಅಂತೆ ಆಯಿತು ಸಾರ್ವತ್ರಿಕ ವ್ಯವಹಾರ ಉಪಯೋಗವೇ ಆಯಿತು ಇನ್ನು ಯಥಶಬ್ದ ಗಣಿತವಾಗಿದ್ದರೂ ಕೂಡ ಅದು ಸಾರ್ವತ್ರಿಕ ವ್ಯವಹಾರ ಉಪಯೋಗ ಅಂತ ಆಯಿತು ಇನ್ನು